ನಮ್ಮ ಕಣ್ಣೆದುರುಗಳಲ್ಲಿ ನಡೆದಂತ ಒಂದು ಸತ್ಯ ಇದು ಈ ಬಾವುಟ ಈ ಕಾಂಗ್ರೆಸ್ ಪಕ್ಷದ ಬಾವುಟ ಈ ತ್ರಿವರ್ಣ ಧ್ವಜದ ಬಾವುಟ ಬಿಜೆಪಿ ಅವರ ಮೈ ಮೇಲೆ ಹಾಕೊಳ್ಳಕ್ಕೆ ಸಾಧ್ಯ ಇಲ್ಲ ಜನತಾದಳ ಮೈ ಮೇಲೆ ಹಾಕೊಳ್ಳಕ್ಕೆ ಸಾಧ್ಯ ಇಲ್ಲ ಕಮ್ಯುನಿಸ್ಟ್ ಅವರ ಮೇಲೆ ಹಾಕಲಿಕ್ಕೆ ಸಾಧ್ಯ ನಿಮ್ಮ ಮೇಲೆ ಮಾತ್ರ ಹಾಕೊಳ್ಳಕ್ಕೆ ಸಾಧ್ಯ ಇಂತ ಶಕ್ತಿ ಈ ಕಾಂಗ್ರೆಸ್ ಇಗರು ಇದೆ ಇದನ್ನ ನಮ್ಮ ಯುವಕರು ತಿಳ್ಕೊಳ್ಳಬೇಕು ಇದೇನು ಈ ತ್ರಿವರ್ಣ ಧ್ವಜ ಅಂತ ಹೇಳಿ ಮೊನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಕುಮಾರಸ್ವಾಮಿ ಸಾಹೇಬರು ನಾನು ಹಸಿರು ಶಾಲನ್ನ ಹಾಕೊಂಡು ಮೆರವಣಿಗೆಯಲ್ಲಿ ಬಂದೆ ಸಿದ್ದರಾಮಯ್ಯನವರು ಹೇಳಿದ್ರು ಇಲ್ಲ ಅಸೆಂಬ್ಲಿ ಇದೆ ನೀನು ಹೋಗು ಇದಕ್ಕೆ ಅಂತ ಸೋ ನಾನು ಕೆಲವು ನಮ್ಮ ನಾಯಕರುಗಳೆಲ್ಲ ಹೋಗಿ ನಾವು ತಿಳಿಸ್ಕೊಂಡು ನಾವು ಮೆರವಣಿಗೆ ಬಂದೆ ನಾವು ಟೌನ್ ಹಾಲಿಂದ ಈ ಕಾಂಗ್ರೆಸ್ಗೆ ಬಣ್ಣಕ್ಕೆ ಈ ಟೌಲ್ಗೆ ಬೆಲೆ ಹೋಗ್ಬಿಟ್ಟಿದೆ ಅದಕ್ಕೆ ಹೆಸರು ಟವಲ್ ಹಾಕೊಂಡಿದ್ದಾರೆ ಅಂತ ಹೇಳಿ ಮಾತಾಡೋದು ನಮ್ಮ ಮಾಜಿ ಮುಖ್ಯಮಂತ್ರಿ ನಾನು ಕೇಳಿದೆ ನಾನು ಬಹಳ ತಾಳ್ಮೆಯಿಂದ ಮಾತಾಡದೆ ಮಾತಾಡದೆ ಸುಮ್ಮನೆ ಇದ್ದೇನೆ ಈ ದೇಶಕ್ಕೆ ಪ್ರಧಾನಮಂತ್ರಿ ನಿಮ್ಮ ತಂದೆಯವರನ್ನ ಮಾಡಿದ್ದು ಈ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿದೆ ನಾನು ನಾವೇ ಬಲವಂತ ಮಾಡಿದ್ವೋ ಕೊಟ್ಟುವೋ ಮಾಡಿದ್ವೋ ಇನ್ನೊಂದು ಬೇರೆ ವಿಚಾರ ಮತ್ತೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಮಾಡಿದ್ದು ಈ ಕಾಂಗ್ರೆಸ್ ಪಾರ್ಟಿ ಅಂತ ನಾನು ಹೇಳ್ತೀನಿ ನನ್ನ ವೈಯಕ್ತಿಕವಾಗಿ ನಿಂದನೆ ಮಾಡಿದ್ರೆ ನಾನು ತಡಕೊಳ್ಳಕ್ಕೆ ನಾನು ಸಿದ್ಧನಿದ್ದೇನೆ ಆದರೆ ಈ ಕಾಂಗ್ರೆಸ್ ಧ್ವಜಕ್ಕೆ ನಾನು ಈ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ನೋಡಿ ನಾನು ಒಂದು ನಿಮಿಷ ನಾನು ಒಂದು ನಿಮಿಷ ಅವರ ಹತ್ರಕ್ಕೆ ನಾನು ವರ್ಜೆ ಹಾಕೊಂಡು ಹೋಗಿದ್ದು ಪ್ರಧಾನಮಂತ್ರಿ ಮಾಡಿ ಅಂತ ಕಾಂಗ್ರೆಸ್ನವ್ರ ಹತ್ರ ದೇವೇಗೌಡರ ಮನೆ ಬಾಗಿಲಿಗೆ ಬಂದು ಗೋಗದಿದ್ದ ಅವರುಗಳು ದೇವೇಗೌಡರು ಕರ್ನಾಟಕ ಬಿಟ್ಟು ಹೋಗಲ್ಲ ಅಂದರು ಇಲ್ಲೇ ಇರ್ತೀನಿ ಅಂದರು ಗತಿ ಇಲ್ಲದೆ ಬಂದರು ದೇವೇಗೌಡರ ಮನೆ ಹತ್ರಕ್ಕೆ ಜನ ತಿರಸ್ಕಾರ ಮಾಡಿದರು ನಾನು ಹೇಳ್ತಾ ಇರತಕ್ಕಂಥದ್ದು ಈಗಿನ ಕಾಂಗ್ರೆಸ್ ಶಾಲೆ ಬಗ್ಗೆ ಸ್ವಾತಂತ್ರ್ಯ ತಂದುಕೊಟ್ಟ ಕಾಂಗ್ರೆಸ್ ಶಾಲೆ ಇತ್ತಲ್ಲ ಅದರ ಬಗ್ಗೆ ನಾನು ಲೇವಡಿ ಮಾಡಿಲ್ಲ ಮಹಾತ್ಮ ಗಾಂಧಿ ಅವರ ಕಾಲದಲ್ಲಿ ಇದ್ದಂಥ ಶಾಲಿನ ಬಗ್ಗೆ ನಾನು ಎಂದೂ ಲೇವಡಿ ಮಾಡೋದಿಲ್ಲ ಗೌರವ ಕೊಡ್ತೀನಿ ಈಗಿರ್ತಕ್ಕಂಥ ಕಾಂಗ್ರೆಸ್ಸು ಮಹಾತ್ಮ ಗಾಂಧಿ ಕಟ್ಟಿದ ಕಾಂಗ್ರೆಸ್ಸಾ ಅವರುಗಳು ದುಡಿಮೆ ಮಾಡಿದ ಕಾಂಗ್ರೆಸ್ಸಾ ಇದು ನಾನು ಈಗ ಹೇಳ್ತಾ ಇರ್ತಕ್ಕಂಥ ಈ ಶಾಲೆನಿದೆ ಇವತ್ತು ಡಿ ಕೆ ಶಿವಕುಮಾರ್ದು ನಿಮ್ಮ ಸಿದ್ದರಾಮಯ್ಯನ ಶಾಲಿದು ಅದಕ್ಕೆ ಹೇಳ್ತಾ ಇದ್ದೇನೆ ಪಾಪ ಅಧಿಕಾರದಲ್ಲಿದ್ದಾಗ ರೈತರಿಗೆ ಎಷ್ಟಿವರು ಯಾವ್ಯಾವ ರೀತಿ ಕೆಲಸ ಮಾಡಿದ್ದಾರೆ ಗೊತ್ತು ಕನಕಪುರದಲ್ಲಿ ಹೋದ್ರೆ ಹೇಳ್ತಾರೆ ಆ ಬಂಡೆಗಳು ಹೊಡಿಬೇಕಾದ್ರೆ ಯಾವ್ಯಾವ ರೈತರಿಗೆ ಪಾಪ ಏನೇನು ಮಾಡಿದ್ದಾರೆ ಅಂತಕ್ಕಂಥ ಕನಕಪುರ ಜನ ಮಾತಾಡ್ತಾರೆ ನನ್ನ ಹತ್ರ ಇವೆಲ್ಲ ನಡೆಯೋದಿಲ್ಲ ನಾನು ಕಾಂಗ್ರೆಸ್ನ ಅವತ್ತಿನ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂಥ ಕಾಂಗ್ರೆಸ್ ಏನಿದೆ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಕಾಂಗ್ರೆಸ್ಸು ಆ ಧ್ವಜದ ಬಗ್ಗೆ ನನಗೆ ಇವತ್ತು ಗೌರವ ಇದೆ